ಹಿರಿಯ ಪೋಷಕ ನಟ ಸದಾಶಿವ ಬ್ರಹ್ಮ ಅವರ ಕುರಿತು ನಿನ್ನೆ ಮಾಧ್ಯಮಗಳಲ್ಲಿ ಹತ್ತು ಹಲವು ರೀತಿಯ ಸುದ್ದಿಗಳು ಹರಿದಾಡಿದ್ವು. ಇದೀಗ ಸ್ವತಃ ಸದಾಶಿವ ಬ್ರಹ್ಮ ಅವರೇ ಸ್ಪಷ್ಟೀಕರಣ ನೀಡುವ ಮೂಲಕ ವದಂತಿಗೆ ತೆರೆಳೆದಿದ್ದಾರೆ. ನೂರ ಐವತ್ತಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಅಭಿನಯಿಸಿರುವ ಹಿರಿಯ ನಟ ಸದಾಶಿವ ಬ್ರಹ್ಮ ಅವರ ಕುರಿತು ನಿನ್ನೆ ಬೆಳಗಿನಿಂದಲೇ ಹಲವು ವದಂತಿಗಳು ಹರಿದಾಡ್ತಾ ಇದ್ವು. ಬ್ರಹ್ಮ ಅವರ ಮಕ್ಕಳು ಅವರನ್ನ ಮನೆಯಿಂದ ಆಚೆ ಹಾಕಿದ್ದು ಹಣವಿಲ್ಲದೆ ಸದಾಶಿವ ಬ್ರಹ್ಮ ಅವರು ಬೀದಿ ಬೀದಿ ಅಲಿತಾ ಇದ್ದಾರೆಂದು ಕಿಡಿಗೇಡಿಗಳು ವದಂತಿ ಹಬ್ಬಿಸಿದ್ರು. ಮಾಧ್ಯಮಗಳಲ್ಲಿ ಪ್ರಸಾರವಾಗುತ್ತಿದ್ದ ವರದಿಯನ್ನು ಕಂಡ ಹಿರಿಯ ನಟ ಸದಾಶಿವ ಬ್ರಹ್ಮ ಅವರು ಸ್ವತಃ ಮಾಧ್ಯಮಗಳಿಗೆ ಹೇಳಿಕೆ ನೀಡುವ ಮೂಲಕ ವದಂತಿಗೆ ತೆರೆಳೆದಿದ್ದಾರೆ. ತೀರ್ಥಯಾತ್ರೆ ಸಮಯದಲ್ಲಿ ಹಲವರೊಂದಿಗೆ ಕೆಲವು ವಿಚಾರಗಳನ್ನು ಹಂಚಿಕೊಂಡಿದ್ದೆ, ಅದನ್ನೇ ಈ ರೀತಿಯಾಗಿ ಬಿಂಬಿಸಲಾಗಿದೆ ಎಂದರು. ಅಲ್ಲದೆ ನಾನು ಚೆನ್ನಾಗಿದ್ದು ನನ್ನ ಮಕ್ಕಳು ನನ್ನನ್ನು ಚೆನ್ನಾಗಿ ನೋಡಿಕೊಳ್ತಿದ್ದಾರೆ ಎಂದು ಹೇಳಿಕೆ ನೀಡಿದ್ದಾರೆ. ಇಡೀ ರಾದ್ಯಾಂತಕ್ಕೆ ತೆರೆಳೆದಿದ್ದಾರೆ. ಯಾವ ಸುದ್ದಿಗಳಿದ್ರೆ ಅವರು ತಮ್ಮ ಕಥೆಗಾಗಿ ಮಾಡ್ಕೊಂಡಿರ್ತಾರಷ್ಟೇ ಹೊರತು ನನ್ನ ವೈಯಕ್ತಿಕವಾಗಿ ನನ್ನನ್ನು ನೋಡ್ಕೊಳ್ಳಿಕ್ಕಾಗಲಿ ನಿಮ್ಮ ಮಗ ಆಗಲಿ ಮಗಳಾಗಲಿ ಎಲ್ಲ ಕೂಡ ಚೆನ್ನಾಗಿ ನೋಡ್ಕೊತಾರೆ. ಯಾವುದೂ ಇಲ್ಲ, ಯಾವುದೂ ತೊಂದರೆ ಇಲ್ಲ. ಅಚ್ಚುಕಟ್ಟಾಗಿದೆ ಅಂದರೆ ಅಚ್ಚುಕಟ್ಟೆ. ನನ್ನ ವ್ಯಕ್ತಿತ್ವದಲ್ಲಿ ನೋಡ್ಬೋದು. ಅದು ನಾನಾಗಿ ಹೇಳುವಂತಹ ಪರಿಸ್ಥಿತಿ ಏನಿರುವುದಿಲ್ಲ. ಅಚ್ಚುಕಟ್ಟಾಗಿ ದೇವರಿಗೆ ಕಳಿಸಿದೆ ನನ್ನನ್ನು. ಒಟ್ಟಿನಲ್ಲಿ ವದಂತಿಗಳಿಂದ ಹಬ್ಬಿರುವ ಸುದ್ದಿ ಸುಳ್ಳು. ನಾನು ಚೆನ್ನಾಗಿ ಇದ್ದೇನಂತ ಸ್ವತಃ ಸದಾಶಿವ ಬ್ರಹ್ಮ ಅವರ ಸ್ಪಷ್ಟಪಡಿಸಿದ್ದಾರೆ. ಕ್ಯಾಮೆರಾಮನ್ ರವಿ ಭೋವಿ ಜೊತೆ ನವೀನ್ ಸುಗಂಧಿ, ಸುದ್ದಿ ಟಿವಿ, ಬೆಳಗಾವಿ.